ಕೆಲವೊಮ್ಮೆ ಬಿಕ್ಕಳಿಕೆ ಬರೋಕ್ಕೆ ಶುರುವಾದರೆ ಎಷ್ಟೊತ್ತಾದರೂ ಕೂಡ ಕಡಿಮೆ ಆಗೋದಿಲ್ಲ ಅಲ್ವಾ. ಸೊ ಬಿಕ್ಕಳಿಕೆನ ನಿಲ್ಲಿಸೋದಕ್ಕೆ 2 ಸಿಂಪಲ್ ಟಿಪ್ಸನ್ನು ಹೇಳ್ತಾ ಇದ್ದೀನಿ. ಮೊದಲನೇದು, 1 ಚಮಚ ಆಗುವಷ್ಟು ಸಕ್ಕರೆನ ನಿಧಾನವಾಗಿ ಬಾಯಲ್ಲಿಟ್ಕೊಂಡು ಅದರ ರಸವನ್ನು ನುಂಗಬೇಕು. ಸಕ್ಕರೆ ಹಾಗೆ ಬಾಯಲ್ಲಿ ಕರಗಬೇಕು. ಈ ಥರ ಮಾಡೋದ್ರಿಂದ ಕೂಡ ಬಿಕ್ಕಳಿಕೆ ತಕ್ಷಣ ನಿಲ್ಲುತ್ತೆ. ಇನ್ನೊಂದು ಟಿಪ್ಸ್ ಹೇಳ್ತಾ ಇರೋದು, 1 ಲೋಟ ಆಗುವಷ್ಟು ನೀರಿಗೆ 1 ಚಮಚ ಆಗುವಷ್ಟು ಜೇನುತುಪ್ಪವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಗುಟುಕಾಗಿ ಕುಡಿಬೇಕು. ಈ ಥರ ಮಾಡೋದ್ರಿಂದ ಕೂಡ ಬಿಕ್ಕಳಿಕೆ ನಿಲ್ಲುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ಥ್ಯಾಂಕ್ ಯು.